ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ ದಿನಾಂಕ 12 ಮಾರ್ಚ್ 2018 ಸೋಮವಾರ. ಇದು ಹೇವಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣಪಕ್ಷ ತಿಥಿ, ದಶಮಿ, ನಕ್ಷತ್ರ ಪೂರ್ವಾಷಾಢ. ಸೂರ್ಯೋದಯ ಬೆಳಗ್ಗೆ 6:29, ಸೂರ್ಯ ಅಸ್ತ ಸಂಜೆ 6:30, ಚಂದ್ರ ಅಸ್ತ ಮಧ್ಯಾಹ್ನ 2:19, ಚಂದ್ರ ಉದಯ ರಾತ್ರಿ 3:22. ಇನ್ನು ಸೋಮವಾರದ ರಾಶಿ ಫಲ ಈ ರೀತಿಯಾಗಿದೆ. ಮೇಷರಾಶಿ, ಅತಿಥಿಗಳ ಆಗಮನ ಸಂತೋಷ ತರುತ್ತದೆ. ವೃತ್ತಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹಾಗೂ ಅಧಿಕಾರಿ ವರ್ಗದವರಿಗೆ ಮುಂಬಡ್ತಿ ಯೋಗವಿದೆ. ನೂತನ ಕೆಲಸ ಕಾರ್ಯಗಳಿಗೆ ಸದ್ಯದಲ್ಲೇ ಅಭಿವೃದ್ಧಿ ತೋರಿ ಬರುತ್ತದೆ. ವೃಷಭ ರಾಶಿ, ಮನೆಯಲ್ಲಿ ಶುಭ ಮಂಗಳ ಕಾರ್ಯಗಳ ಚಿಂತನೆ ಕಾರ್ಯಗತವಾಗಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶದ ಸಂತೋಷ ಇದೆ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ. ದಂಪತಿಗಳಿಗೆ ಸಂತೋಷದ ವಾರ್ತೆ ಕೇಳಿಬರುತ್ತದೆ. ಮಿಥುನ ರಾಶಿ, ದಾಂಪತ್ಯದಲ್ಲಿ ಅನವಶ್ಯಕ ಕಲಹಕ್ಕೆ ಕಾರಣವಾಗದಿರಿ. ನೂತನ ಕೆಲಸ ಕಾರ್ಯಗಳಿಗೆ ಜಾಗೃತಿಯಿಂದ ಮುಂದುವರಿಯಿರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭದಾಯಕವಾಗಲಿದೆ. ಮಹಿಳೆಯರು ಸ್ವಲ್ಪ ಆರೋಗ್ಯದಲ್ಲಿ ಜಾಗೃತಿ ವಹಿಸಿ. ಕರ್ಕ ರಾಶಿ, ಮಕ್ಕಳಿಗೆ ಮಹಿಳೆಯರಿಗೆ ಆಗಾಗ ಆರೋಗ್ಯದಲ್ಲಿ ಏರುಪೇರು ಕಂಡು ಬರಬಹುದು. ದೂರಸಂಚಾರದಲ್ಲಿ ನಿಮ್ಮ ಕಾರ್ಯ ಸಿದ್ಧಿಯಾಗಲಿದೆ. ಆರ್ಥಿಕವಾಗಿ ಉತ್ತಮ ಸಮಯ ಸದುಪಯೋಗ ಮಾಡಿಕೊಳ್ಳಿ. ಸಿಂಹ ರಾಶಿ, ಆಗಾಗ ಅಡಚಣೆಗಳಿಂದಲೇ ಕಾರ್ಯ ವಿಳಂಬವಾಗುತ್ತದೆ. ದೇವತಾನುಗ್ರಹ ವಿದ್ದರೂ ರಾಹುವಿನ ಪ್ರತಿಕೂಲತೆ ಸಮಸ್ಯೆಯನ್ನ ತಂದೊಡ್ಡುತ್ತದೆ. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಜಾಗೃತಿ ಎಂದಿರಿ. ಸಂಚಾರದಲ್ಲಿ ಜಾಗೃತಿ. ಕನ್ಯಾ ರಾಶಿ, ಅನಿರೀಕ್ಷಿತ ವೃತ್ತಿ ಕ್ಷೇತ್ರದಲ್ಲಿ ಅಪವಾದ ಭೀತಿ ಕಾಡುತ್ತದೆ. ಶುಭಮಂಗಲ ಕಾರ್ಯಗಳಿಗೆ ಅವಸರ ಮಾಡಬೇಡಿ. ಸದ್ಯದಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ಮುಂಬಡ್ತಿ ಯೋಗವಿದೆ. ವಿದ್ಯಾರ್ಥಿಗಳಿಗೆ ಶುಭ ಫಲಿತಾಂಶ ಕಾದಿದೆ. ತುಲರಾಶಿ, ರಾಹು ಶನಿ ಬಲದಿಂದ ಎಷ್ಟೇ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತವೆ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶವನ್ನು ಪಡೆಯಲಿದ್ದಾರೆ. ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ವೃಶ್ಚಿಕ ರಾಶಿ, ನಿಮ್ಮ ಮನೋಕಾಮನೆಗಳಿಗೆ ಇದು ಸಕಾಲವಾದ ಕಾರಣ. ಯಾವುದೇ ರೀತಿಯ ಅಡೆತಡೆಗಳಿದ್ರೂ ಎದುರಿಸಿ ಮುಂದುವರಿಯಬೇಕು. ಸಾಂಸಾರಿಕವಾಗಿ ಕೆಲವೊಂದು ಸಮಸ್ಯೆಗಳು ಆರ್ಥಿಕವಾಗಿ ಬಾಧಿಸಬಹುದು. ಧನುರಾಶಿ, ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಯತ್ನ ಬಲದ ಉತ್ತಮ ಅವಕಾಶಗಳು ಲಭಿಸುತ್ತವೆ. ಆರ್ಥಿಕವಾಗಿ ಅಡಚಣೆಗಳು ತೋರಿ ಬಂದರೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ಪರಿಹಾರ ಕಂಡುಬರುತ್ತವೆ. ಮಕರ ರಾಶಿ, ಸರ್ಕಾರಿ ಕೆಲಸಗಳು ನಿಮ್ಮ ಎಣಿಕೆಯಂತೆ ನಡೆಯಲಿವೆ. ಆರ್ಥಿಕವಾಗಿ ನಿಮ್ಮ ಚಿಂತನೆಗಳು ಕಾರ್ಯರೂಪಕ್ಕೆ ಬಂದಲ್ಲಿ ಉತ್ತಮದಾಯಾದಿಗಳ ಬಗ್ಗೆ ಹೆಚ್ಚು ಚಿಂತಿಸದಿರಿ. ದಿನಾಂತ್ಯ ಶುಭವಾಗಿರುತ್ತದೆ. ಕುಂಭರಾಶಿ, ಕುಜನ ಪ್ರತಿಕೂಲತೆ ಆಗಾಗ ದೇಹಾರೋಗ್ಯದಲ್ಲಿ ಪರಿಣಾಮ ಬೀರಬಹುದು. ಆರ್ಥಿಕವಾಗಿ ತಾಪತ್ರಯಗಳು ತೋರಿ ಬಂದರೂ ಉಪಶಮನವಾಗುತ್ತದೆ. ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ಇನ್ನು ಕೊನೆಯದಾಗಿ ಮೀನರಾಶಿ, ಬಹಳ ದಿನಗಳ ಬಳಿಕ ವಿದ್ಯಾರ್ಥಿಗಳ, ನಿರುದ್ಯೋಗಿಗಳ, ಅವಿವಾಹಿತರ ಮನೋಕಾಮನೆಗಳು ಒಂದೊಂದಾಗಿ ನೆರವೇರುತ್ತವೆ. ಧೈರ್ಯದಿಂದ, ದೃಢ ನಿರ್ಧಾರದಿಂದ ಮುನ್ನಡೆಯಬೇಕು. ಯಶಸ್ಸು ಖಂಡಿತವಾಗಿ ಉಂಟಾಗುತ್ತದೆ. ಹೀಗಿವೆ ಸೋಮವಾರದ ರಾಶಿಫಲ. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು. ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.